ಆತ್ಮೀಯ ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಮತ್ತೊಮ್ಮೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ಶಿಕ್ಷಣ ಶಾಸ್ತ್ರ ವಿಷಯ ಘಟಕ ಎರಡು, ವೈಯಕ್ತಿಕ ಭಿನ್ನತೆ ಅಂತ ಬರುತ್ತೆ. ವೈಯಕ್ತಿಕ ಭಿನ್ನತೆಯೊಳಗೆ ಇವತ್ತು ಬೋಧನಾ ವಿಷಯವನ್ನು ನಾವು ಇವತ್ತು ಆಯ್ಕೆ ಮಾಡಿಕೊಂಡಂತ ಬೋಧನಾ ವಿಷಯ ಮನೋಧೋರಣೆ ಅಂತ ಬರುತ್ತೆ. ಇಲ್ಲಿ ವಿಶೇಷವಾಗಿ ಹೇಳಬೇಕು ಅಂದ್ರೆ ಘಟಕ ಎರಡರಲ್ಲಿ ನೋಡೋದಾದ್ರೆ ಇನ್ನೆರಡು ವಿಷಯಗಳನ್ನು ಮಾತ್ರ ಅಭ್ಯಾಸ ಮಾಡಬೇಕಾಗತ್ತೆ. ಎರಡು ವಿಷಯ ಮುಗಿತು ಅಂತಂದ್ರೆ ಯೂನಿಟ್ ನಂಬರ್ ಟೂ ಏನಪ್ಪಾ ಕಂಪ್ಲೀಟ್ ಆಗುತ್ತೆ. ಅದೇನಪ್ಪಾ ಒಂದೇದು ಮನೋಧೋರಣೆ, ಇನ್ನೊಂದು ಕೊನೆಯದಾಗಿ ಬರೋದೇನಪ್ಪಾ ಅಂತಂದ್ರೆ ಆಸಕ್ತಿ ಅಂತ. ಇವೆರಡು ಕಾನ್ಸೆಪ್ಟ್ ಬಗ್ಗೆ ನಾವು ಏನಾಗಬೇಕು ಅಭ್ಯಾಸ ಮಾಡಬೇಕಾಗತ್ತೆ. ಇವತ್ತು ಅಭ್ಯಾಸ ಮಾಡುವ ಒಂದು ವಿಷಯ ಅಂದ್ರೆ ಮನೋಧೋರಣೆ ಅಂತ ಬರುತ್ತೆ. ನೋಡ್ರಿ, ಮನೋಧೋರಣೆ ಅಂತ ಬಂದಾಗ ಇಲ್ಲಿ ಅರ್ಥ ಮತ್ತು ವ್ಯಾಖ್ಯೆ ಏನೇ ಕೇಳಿ, ಮನೋಧೋರಣೆ ಅಂದ್ರೆ ಏನಂತ ಮನೋಧೋರಣೆ ಅಂತ ಕೇಳಿದ್ರೆ, ಮನೋಧೋರಣೆ ಅಂದ್ರೆ ಏನಂತ ಕೇಳಿದ್ರೆ ಇವ್ರದ್ದು ವ್ಯಾಖ್ಯಾನವನ್ನು ಬರೆದ್ರೆ ಸಾಕು. ಅಥವಾ ಇದನ್ನು ಬಿಟ್ಟು ನೇರವಾಗಿ ಏನ್ ಮಾಡ್ತಾರೆ, ಈ ಬದಲಿರುವ ವ್ಯಾಖ್ಯಾನವನ್ನು ಬರೆದ್ರೆ ಸಾಕಾಗುತ್ತೆ. ಅದು ಮನೋಧೋರಣೆಗೆ ಅರ್ಥ ಆಗುವ ವ್ಯಾಖ್ಯಾನ ಏನಪ್ಪಾ ಕನ್ಸಿಡರ್ ಆಗುತ್ತೆ. ಇಲ್ಲರಿ, ಮನೋಧೋರಣೆ ಅಂತ ಬಂದಾಗ ಈಗಾಗಲೇ ಏನಪ್ಪಾ ಅಂದ್ರೆ ಟ್ರಾವರ್ಸ್ ಅವರು ವ್ಯಾಖ್ಯಾನ ಕೊಡ್ತಾರೆ. ಟ್ರಾವರ್ಸ್ ಏನ್ ಕೊಡ್ತಾರಪ್ಪ ಅಂದ್ರೆ, ವ್ಯಕ್ತಿಯು ನಿರ್ದಿಷ್ಟ ರೀತಿಯಲ್ಲಿ ಪ್ರತಿಕ್ರಿಯಿಸುವಂತೆ ಅವನ ವರ್ತನೆಗೆ ನಿರ್ದೇಶನ ಇರುವ ಮನಸ್ಸಿನ ಸ್ಥಿತಿ ಯಾವುದಪ್ಪ ಅಂದ್ರೆ ಮನೋಧೋರಣೆ ಅಂತ ಹೇಳ್ತಾರೆ. ವ್ಯಕ್ತಿಯ ನಿರ್ದಿಷ್ಟ ರೀತಿಯಲ್ಲಿ ಏನಾಗಬೇಕು, ಪ್ರತಿಕ್ರಿಯೆಗಳನ್ನು ಕೊಡಬೇಕು. ನಿರ್ದಿಷ್ಟ ರೀತಿಯೊಳಗೆ ವ್ಯಕ್ತಿಗಳಿರುವ ಪ್ರತಿಕ್ರಿಯೆಗಳನ್ನು ಕೊಡಲಿಕ್ಕೆ ವ್ಯಕ್ತಿಯ ಮನಸ್ಸಿಗೆ ಏನಪ್ಪ ಅಂದ್ರೆ ನಿರ್ದೇಶನ ಇರುವಂತಹ ಒಂದು ಮಾನಸಿಕ ಸ್ಥಿತಿಗೆ ನಾವೇನ್ ಮಾಡ್ತೇವೆ ಅಂದ್ರೆ ಮನೋಧೋರಣೆ ಅಂತ ಏನ್ ಮಾಡ್ತಾರೆ, ಟ್ರಾವರ್ಸ್ ಒಳ್ಳೆ ಹೇಳ್ತಾ ಹೋಗ್ತಾರೆ. ಕಾರಣ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಜೊತೆ ಏನಾಗಬೇಕು, ಸಮಾಲೋಚನೆಗಳನ್ನು ಮಾಡಬೇಕು ಅಂದ್ಕೊಳ್ರಿ. ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಜೊತೆ ಏನಪ್ಪ ಸಮಾಲೋಚನೆಗಳನ್ನು ಮಾಡಬೇಕು ಅಂದ್ರೆ, ಸಮಾಲೋಚನೆ ಮಾಡಬೇಕಾದಾಗ ವ್ಯಕ್ತಿ ಏನ್ ಮಾಡ್ತಾನೆ, ತನ್ನ ಧ್ವನಿಯ ಮುಖಾಂತರವಾಗಿ, ತನ್ನ ಮಾತಿನ ಮುಖಾಂತರವಾಗಿ, ದೈಹಿಕ ಭಾಷೆ ಮುಖಾಂತರವಾಗಿ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿಕ್ರಿಯೆಗಳನ್ನು ಕೊಡ್ತಾನೆ. ಆ ಪ್ರತಿಕ್ರಿಯೆಗಳನ್ನು ಕೊಡುವಂತಹ ಸಮಯದಲ್ಲಿ ಆ ಪ್ರತಿಕ್ರಿಯೆಗಳಿಗೆ ನಿರ್ದೇಶನ ನೀಡುವ ಸ್ಥಿತಿ ಯಾವುದಪ್ಪ, ಅದು ಮನೋಧೋರಣೆ ಅಂತ ಹೇಳಿ ಕರಿತಾ ಹೋಗ್ತದೆ. ಕಾರಣ ಇದೇನಪ್ಪ ಅಂದ್ರೆ ಮಾನಸಿಕ ಸ್ಥಿತಿ ಯಾವುದಪ್ಪ ಅಂದ್ರೆ ಮಾನಸಿಕ ಚಟುವಟಿಕೆ ಯಾವುದಪ್ಪ ಅಂದ್ರೆ ಮನೋಧೋರಣೆ ಅಂತ ಹೇಳ್ತೀವಿ. ಕಾರಣ ಮನಸ್ಸಿನ ಮುಖಾಂತರ ವ್ಯಕ್ತಿಯ ಒತ್ತಡಗಳಿಗೆ ಏನಪ್ಪ ನಿರ್ದೇಶನ ನೀಡುತ್ತೆ. ನಿರ್ದೇಶನ ನೀಡಿದ್ರೆ ನಿರ್ದೇಶನಗಳೆಲ್ಲ ನಿರ್ದಿಷ್ಟವಾದಂತಹ ರೀತಿಯೊಳಗೆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಹೋಗ್ತಾರಲ್ಲ, ಒಬ್ಬ ವ್ಯಕ್ತಿ ಏನಾಗಬೇಕು, ನಿರ್ದಿಷ್ಟ ರೀತಿಯೊಳಗೆ ಪ್ರತಿಕ್ರಿಯೆಗಳನ್ನು ಕೊಡಬೇಕು ಅಂತ ಬಂದ್ರೆ, ಪ್ರತಿಕ್ರಿಯೆಗಳನ್ನು ಕೊಡ್ಲಿಕ್ಕೆ ವ್ಯಕ್ತಿಯ ಮನಸ್ಸಿಗೆ, ವ್ಯಕ್ತಿಯ ಮನಸ್ಸಿನ ಮುಖಾಂತರ ಅವನ ವರ್ತನೆಗಳಿಗೆ ನಿರ್ದೇಶನವನ್ನು ನೀಡಲಿಕ್ಕೆ ಸಹಾಯವನ್ನು ಮಾಡುವಂತಹ ಒಂದು ವಿಶೇಷ ಮಾನಸಿಕ ಸ್ಥಿತಿ ಯಾವುದಾಗಿದೆ ಅಂದ್ರೆ ಅದು ಮನೋಧೋರಣೆ ಅಥವಾ ಮನೋಭಾವ ಅಂತ ನಾವಿಲ್ಲಿ ಕರಿತಾ ಹೋಗ್ತೀವಿ. ಅದಕ್ಕಾಗಿ ಇವತ್ತು ಮನೋಧೋರಣೆ ಅಥವಾ ಮನೋಭಾವದ ಪ್ರಾಮುಖ್ಯತೆಗಳು ಅಂತ ಬಂದಾಗ, ಮನೋಧೋರಣೆಯಿಂದ ಆಗುವಂತಹ ಮನೋಭಾವದಿಂದ ಆಗುವಂತಹ ಪ್ರಾಮುಖ್ಯತೆಗಳು ಅಂತ ಬಂದಾಗ ಸುಮಾರು 4-5 ಅಂಶಗಳ ಬಗ್ಗೆ ನಾವೇನಪ್ಪ ಅಂದ್ರೆ ಅಭ್ಯಾಸ ಮಾಡ್ತಾ ಬರೋಣ. ಅದಕ್ಕಾಗಿ ನಿಮ್ಗೆ ಏನಪ್ಪಾ ಅಂದ್ರೆ ಜಸ್ಟ್ ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ, ನಂತರ ನಿಮ್ಗೆ ಏನಪ್ಪಾ ಅಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟದೇನಪ್ಪ ನೋಟ್ಸ್ ಅನ್ನು ಸಮೇತ ನಿಮ್ಗೆ ವಾಟ್ಸ್ಆಪ್ ಗ್ರೂಪ್ಗೆ ಕಳಿಸುವಂತ ಕೆಲಸ ನಾನಿಲ್ಲಿ ಮಾಡ್ತೇನೆ. ಅದಕ್ಕಾಗಿ ಇಲ್ಲಿ ಮನೋಧೋರಣೆ ಅಥವಾ ಮನೋಭಾವದ ಪ್ರಾಮುಖ್ಯತೆಗಳು ಅಂತ ಬಂದಾಗ ಇಲ್ಲಿ ಮೊಟ್ಟ ಮೊದಲಿಗೆ ಬರುತ್ತೆ ಏನು ಅಂತಂದ್ರೆ, ಇದು ಸಾಮಾಜಿಕ ವ್ಯವಹಾರದ ಸ್ಥಿರತೆಗೆ ಬುನಾದಿಯನ್ನ ಒದಗಿಸುವಂತದ್ದು ಅಂತ. ಇದು ಸಾಮಾಜಿಕ ವ್ಯವಹಾರದ ಸ್ಥಿರತೆಗೆ ಬುನಾದಿಯನ್ನು ಒದಗಿಸುವಂತ ಒಂದು ವಿಶೇಷ ವ್ಯವಸ್ಥೆ ಯಾವ್ದಾಗಿದೆಯಪ್ಪ ಅಂದ್ರೆ ಅದು ಮನೋಧೋರಣೆ ಅಥವಾ ಮನೋಭಾವ ಆಗುತ್ತೆ. ಕಾರಣ ಇವತ್ತು ನಾವೆಲ್ಲ ಸಂಘ ಜೀವಿಗಳಾಗಿದ್ದೀವಿ, ನಾವೆಲ್ಲ ಸಮಾಜ ಜೀವಿಗಳಾಗಿದ್ದೀವಿ. ಸಮಾಜದ ಮಧ್ಯೆ, ಸಮೂಹದ ಮಧ್ಯೆ ನಾವೇನಾಗ್ಬೇಕು, ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಏನಾಗದು ವ್ಯವಹಾರವನ್ನು ಮಾಡಬೇಕು. ಅದು ಯಾವುದೇ ರೀತಿ ಆಗ್ಬೋದು, ಆರ್ಥಿಕ ವ್ಯವಹಾರ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಶೈಕ್ಷಣಿಕ, ಯಾವುದೇ ರೀತಿ ವ್ಯವಹಾರಗಳನ್ನು ನಾವೇನ್ ಮಾಡಬೇಕು ಅಂತ ಬಂದ್ರೆ, ವ್ಯಕ್ತಿಯ ಮನಸ್ಸಿಗೆ ನಿರ್ದೇಶನವನ್ನು ಕೊಡುವಂತ ಮನಸ್ಸಿಗೆ ಯಾವ್ದಾಗಿರುತ್ತಪ್ಪ ಅಂತಂದ್ರೆ ಅದು ಮನೋಧೋರಣೆ ಆಗಿದೆ. ಕಾರಣ ಈ ಮನೋಧೋರಣೆ ಏನಾಗುತ್ತಪ್ಪ ಅಂದ್ರೆ ವ್ಯಕ್ತಿಯ ಏನಪ್ಪ ಅಂದ್ರೆ, ವ್ಯಕ್ತಿ ಏನ್ ಮಾಡ್ತಾನೆ, ಸಮಾಜ ಜೀವಿ ಆಗಿದೆ ಅಂದ್ರೆ ಸಮಾಜದೊಳಗೆ ಏನಪ್ಪ ಅಂದ್ರೆ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ವ್ಯವಹಾರ ನಿರಂತರವಾಗಿ ಸಾಗ್ತಾ ಇರುತ್ತೆ. ಆ ವ್ಯವಹಾರ ಏನಾಗ್ಬೇಕು, ಸ್ಥಿರವಾಗಿರ್ಬೇಕು. ಆ ವ್ಯವಹಾರ ಏನಾಗ್ಬೇಕು, ಶಾಶ್ವತವಾಗಿರ್ಬೇಕು. ಸ್ಥಿರವಾಗಿ ಮತ್ತು ಶಾಶ್ವತವಾಗಿ ಕಾಪಾಡಲಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ವಿಶೇಷ ಮಾನಸಿಕ ಸ್ಥಿತಿ ಯಾವ್ದಾಗಿದೆಯಪ್ಪ ಅಂದ್ರೆ ಅದು ಮನೋಧೋರಣೆ ಆಗಿರುತ್ತೆ. ಅದ ಕಾರಣ ಇವತ್ತು ಸಮಾಜ ಸ್ಥಿರ ಸಮಾಜ ನಿರ್ಮಾಣ ಆಗಿದೆ ಅಂತಂದ್ರೆ ಸ್ಥಿರ ಸಮಾಜ ನಿರ್ಮಾಣಕ್ಕೆ ಸಹಾಯವನ್ನು ಮಾಡುವಂತದ್ದು ಅದು ಮನೋಧೋರಣೆಯಿಂದ ಮಾತ್ರ ಸಾಧ್ಯ. ಆದ ಕಾರಣ ಸ್ಥಿರ ಸಮಾಜದ ಬುನಾದಿಯನ್ನು ಒದಗಿಸಬೇಕು ಅಂತದ್ದು ಮನೋಧೋರಣೆಯಿಂದ ಮಾತ್ರ ಸಾಧ್ಯ ಅಂತ ನಾವೇ ಕರಿತಾ ಹೋಗ್ತೀವಿ. ಎರಡನೇ ಅಂಶ ಬರುತ್ತೆ ಏನು ಅಂತಂದ್ರೆ, ಇದು ಸಮೂಹದ ಸದಸ್ಯರ ಒಂದೇ ರೀತಿಯ ಮನೋಧೋರಣೆಯನ್ನ ಹಂಚಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ಸಮೂಹದ ಸದಸ್ಯರು ಎಲ್ಲರೂ ಏನಾಗಬೇಕು, ಒಂದೇ ತರಹದ ಮನೋಧೋರಣೆಯನ್ನ ಮನೋಭಾವನೆಗಳನ್ನ ಏನಾಗಬೇಕು ಹಂಚಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ಅಂಶ ಯಾವ್ದಪ್ಪ ಅಂದ್ರೆ ಅದು ಕೇವಲ ಮನೋಧೋರಣೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಕಾರಣ ಸಮೂಹ ಅಂತ ಬಂದಾಗ ಕೇವಲ ಒಬ್ಬ ವ್ಯಕ್ತಿಯಿಂದ ಮಾತ್ರ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅನೇಕ ಜನ ವ್ಯಕ್ತಿಗಳು ಒಂದೆಡೆ ಸೇರಿಕೊಂಡು ಏನಪ್ಪಾ ಅಂದ್ರೆ ಒಗ್ಗೂಡಿದಾಗ ಮಾತ್ರ ಅದಕ್ಕೆ ನಾವೇನ್ ಮಾಡ್ತೀವಿ, ಸಮೂಹ ಅಂತ ಕರಿತೀವಿ. ಆ ಎಲ್ಲಾ ಸಮೂಹ ಸದಸ್ಯರು ಏನಾಗಬೇಕು, ಒಂದೇ ತರಹದ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿಕ್ಕೆ, ಒಂದೇ ತರಹದ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡುವಂತಹ ವಿಶೇಷ ಸ್ಥಿತಿ ಯಾವ್ದಪ್ಪ ಅಂದ್ರೆ ಅದು ಮನೋಧೋರಣೆ ಆಗಿರುತ್ತೆ.
ಕಾಲದಲ್ಲಿ ಒಂದೇ ತರಹದ ಮನೋಧೋರಣೆಯನ್ನ ಒಂದೇ ತರಹದ ಮನೋಭಾವನೆಗಳನ್ನ ಇಟ್ಕೊಳ್ಳಿಕ್ಕೆ ಅಥವಾ ಹಂಚಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ವಿಶೇಷ ಅಂಶ ಅದು ಯಾವುದಪ್ಪ ಅಂದ್ರೆ ಅದು ಮನೋಧೋರಣೆಯನ್ನು ಮಾತ್ರ ಸಾಧ್ಯ ಅಂತ ನಾವಿಲ್ಲ ಹೇಳ್ತಾ ಹೋಗ್ತೀವಿ. ಇದ ಮೂರನೇ ಅಂಶ ಬರುತ್ತೆ ಏನು ಅಂತಂದ್ರೆ, ವ್ಯಕ್ತಿಗಳು ತಮ್ಮ ಸ್ಥಿತಿಯನ್ನ ಸ್ಥಾಪಿಸಲು ಅವರ ಮನೋಧೋರಣೆಗಳು ನೆರವಾಗುತ್ತೆ ಅಂತ ಹೇಳ್ತಾರೆ. ವ್ಯಕ್ತಿಗಳ ಏನಪ್ಪಾ ಅಂದ್ರೆ ಸ್ಥಿತಿ ಅಂದ್ರೆ ಅವರ ಅಸ್ತಿತ್ವ ಅಂತ ಬರುತ್ತೆ. ವ್ಯಕ್ತಿಗಳು ತಮ್ಮ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಬೇಕು ಅಂತಂದ್ರೆ ಅವರ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳಿಕ್ಕೆ ವ್ಯಕ್ತಿಗಳಿಗೆ ಬೆಂಗಾವಲಾಗಿ ನಿಲ್ಲುವಂತಹ ವ್ಯಕ್ತಿಗಳಿಗೆ ನೆರವಾಗುವಂತಹ ಒಂದು ವಿಶೇಷ ಮಾನಸಿಕ ಸ್ಥಿತಿ ಯಾವುದು ಅಂತಂದ್ರೆ ಅದು ಮನೋಧೋರಣೆ ಅಂತ ನಾವೇ ಕರಿತಾ ಹೋಗ್ಬೇಕಲ್ಲ. ಈ ಮನೋಧೋರಣೆ ಇದ್ರೆ ಮಾತ್ರ ವ್ಯಕ್ತಿ ತಾನು ತನ್ನತನವನ್ನ ಬೆಳೆಸ್ಕೊಳ್ಳಿಕ್ಕೆ ತನ್ನ ಸ್ಥಾನಮಾನಗಳನ್ನ ಭದ್ರಪಡಿಸಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ವಿಶೇಷ ಅಂಶ ಎದುರಿನ ಮಾತ್ರ ಸಾಧ್ಯಪ್ಪ ಅಂದ್ರೆ ಮನೋಧೋರಣೆಯಿಂದ ಸಾಧ್ಯ ಆಗುತ್ತೆ. ಆದ ಕಾರಣ ಈ ಒಂದು ಮನೋಧೋರಣೆ ವ್ಯಕ್ತಿಯ ಮನಸ್ಥಿತಿಗೆ ಏನಪ್ಪಾ ಬೆಂಬಲವನ್ನು ಕೊಡುವಂತಹ, ವ್ಯಕ್ತಿಗಳ ವರ್ತನೆಗಳಿಗೆ ಬೆಂಬಲವನ್ನು ಕೊಡುವಂತಹ, ವ್ಯಕ್ತಿಗಳ ಸ್ಥಿತಿಗತಿಗಳಿಗೆ ಬೆಂಬಲವನ್ನು ಕೊಡುವಂತಹ ವಿಶೇಷ ಅಂಶ ಯಾವುದಾಗಿದೆಪ್ಪ ಅಂದ್ರೆ ಅದು ಮನೋಧೋರಣೆ ಆಗಿರುತ್ತೆ. ಆದ ಕಾರಣ ವ್ಯಕ್ತಿಗಳ ಸ್ಥಿತಿಯನ್ನ ಭದ್ರಪಡಿಸಿಕೊಳ್ಳಿಕ್ಕೆ ಸಹಾಯವನ್ನು ಮಾಡಲಿಕ್ಕೆ ಸಹಾಯವನ್ನ ಸಹಕಾರವನ್ನು ಕೊಡುವಂತಹ ಮಾನಸಿಕ ಸ್ಥಿತಿ ಅದು ಮನೋಧೋರಣೆಯಿಂದ ಮಾತ್ರ ಸಾಧ್ಯ ಅಂತ ನಾವಿಲ್ಲ ಹೇಳ್ತಾ ಹೋಗ್ತೀವಿ. ನಾಲ್ಕನೇ ಅಂಶ ಬರುತ್ತೆ ಏನು ಅಂತಂದ್ರೆ, ವ್ಯಕ್ತಿಯ ಆಲೋಚನೆ ಮತ್ತು ವರ್ತನೆಯನ್ನ ಏನಪ್ಪಾ ಮಾರ್ಗದರ್ಶಿಸುವುದು. ವ್ಯಕ್ತಿಯ ಆಲೋಚನೆಗಳಿಗೆ ಜೊತೆಗೆ ವ್ಯಕ್ತಿಯ ವರ್ತನೆಗಳಿಗೆ ಮಾರ್ಗದರ್ಶನ ನೀಡುವಂತ ಒಂದು ವಿಶೇಷ ಸ್ಥಿತಿ ಯಾವ್ದಪ್ಪ ಅಂದ್ರೆ ಅದು ಮನೋಧೋರಣೆ ಅಂತ ಹೇಳ್ತೀವಿ. ಕಾರಣ ಇವತ್ತು ವ್ಯಕ್ತಿ ಏನಾಗ್ಬೇಕು, ವ್ಯಕ್ತಿಗಳಿಗೆ ಮಾರ್ಗದರ್ಶನ ಕೊಡುತ್ತೆ. ಕಾರಣ ಮನೋಧೋರಣೆ ಅಂತ ಬಂದಾಗ ಇದೊಂದು ಮಾನಸಿಕ ಸ್ಥಿತಿ ಅಥವಾ ಮನಸ್ಸಿನಲ್ಲಿ ನಡೆಯುವಂತಹ ಒಂದು ಚಟುವಟಿಕೆ ಆಗುತ್ತೆ. ಕಾರಣ ವ್ಯಕ್ತಿಗಳ ಮಾನಸಿಕ ಸ್ಥಿತಿ ಆಗಿರೋದ್ರಿಂದ ವ್ಯಕ್ತಿಯ ವರ್ತನೆಗಳಿಗೆ ಜೊತೆಗೆ ವ್ಯಕ್ತಿಯ ಆಲೋಚನೆಗಳಿಗೆ ಏನಪ್ಪಾ ಅಂದ್ರೆ ದಾರಿಯನ್ನು ತೋರಿಸುವಂತಹ, ವ್ಯಕ್ತಿಯ ವರ್ತನೆಗಳಿಗೆ ವ್ಯಕ್ತಿಯ ಇನ್ನೊಂದು ಯಾವುದು ಆಲೋಚನೆಗಳಿಗೆ ಏನಪ್ಪಾ ಅಂದ್ರೆ ಒಂದು ಹಾದಿಯನ್ನು ತೋರಿಸುವಂತ ಒಂದು ವಿಶೇಷ ಮಾನಸಿಕ ಸ್ಥಿತಿ ಯಾವ್ದಪ್ಪ ಅಂದ್ರೆ ಅದು ಮನೋಧೋರಣೆ ಆಗಿರುತ್ತೆ. ಆದ ಕಾರಣ ಈ ಮನೋಧೋರಣೆ ಏನಪ್ಪಾ ಅಂದ್ರೆ ವ್ಯಕ್ತಿಗಳ ವರ್ತನೆಗಳಿಗೆ ಜೊತೆಗೆ ವ್ಯಕ್ತಿಗಳ ಆಲೋಚನೆಗಳಿಗೆ ಏನಪ್ಪಾ ಅಂದ್ರೆ ಸೂಕ್ತವಾಗಿರುವಂತಹ ಮಾರ್ಗದರ್ಶನವನ್ನ ಅಂದ್ರೆ ಸಲಹೆಗಳನ್ನ ಸೂಚನೆಗಳನ್ನು ಕೊಡುವಂತ ಒಂದು ವಿಶೇಷ ಮಾನಸಿಕ ಸ್ಥಿತಿ ಯಾವ್ದಪ್ಪ ಅಂದ್ರೆ ಮನೋಧೋರಣೆ ಆಗಿರುತ್ತೆ. ಆದ ಕಾರಣ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಏನಪ್ಪಾ ಅಂದ್ರೆ ಮನೋಧೋರಣೆ ಅತ್ಯವಶ್ಯಕವಾಗಿ ಬೇಕಾಗತ್ತೆ. ಇನ್ನ ಕೊನೆಯ ಅಂಶ ಅಂದ್ರೆ ಮನೋಧೋರಣೆ ಪ್ರಾಮುಖ್ಯತೆಗಳು ಬರುವಂತಹ ಕೊನೆಯ ಅಂಶ ಯಾವ್ದಪ್ಪ ಅಂದ್ರೆ, ವ್ಯಕ್ತಿಯ ವರ್ತನೆಯು ವಿವಿಧ ಆಯಾಮಗಳ ಮೇಲೆ ಪ್ರಭಾವ ಬೀರುತ್ತೆ. ಪ್ರಭಾವ ಬೀರುವಂತ ಒಂದು ಅಂಶ ಯಾವ್ದಪ್ಪ ಅಂದ್ರೆ ಮನೋಧೋರಣೆಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೀವಿ. ಕಾರಣ ವ್ಯಕ್ತಿ ವಿವಿಧ ಆಯಾಮಗಳು ಅಂತ ಬಂದಾಗ ಆಧ್ಯಾತ್ಮಿಕ ಆಯಾಮ ಅಂತ ಬರುತ್ತೆ, ಶೈಕ್ಷಣಿಕ ಆಯಾಮ ಅಂತ ಬರುತ್ತೆ, ಸಾಮಾಜಿಕ ಆಯಾಮ ಅಂತ ಬರುತ್ತೆ. ಈ ರೀತಿ ಸುಮಾರು ಅನೇಕ ಆಯಾಮಗಳನ್ನ ನಾವು ದೈಹಿಕ ಆಯಾಮ ಅಂತ ಬರುತ್ತೆ. ಈ ರೀತಿ ವಿವಿಧ ಆಯಾಮಗಳು ಏನಪ್ಪಾ ಅಂದ್ರೆ ವ್ಯಕ್ತಿ ಏನಪ್ಪಾ ತನ್ನನ್ನು ತಾನೇ ಮಾಡಿದ್ರಪ್ಪ ಅಂದ್ರೆ ಆಯಾ ಕ್ಷೇತ್ರದೊಳಗ ವ್ಯಕ್ತಿ ಬದುಕನ್ನು ಕಟ್ಕೊಳ್ತಾ ಇರ್ತಾನೆ. ಆ ವಿವಿಧ ಆಯಾಮದೊಳಗ ವ್ಯಕ್ತಿಯ ವರ್ತನೆಗಳಿಗೆ, ವ್ಯಕ್ತಿಯ ಆಲೋಚನೆಗಳಿಗೆ, ವ್ಯಕ್ತಿ ತನ್ನತನವನ್ನ ಸ್ಥಾಪಿಸಿಕೊಳ್ಳಿಕ್ಕೆ, ವ್ಯಕ್ತಿ ತನ್ನನ್ನು ತಾನು ಏನ್ ಮಾಡ್ಬೇಕಿದೆ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಿಕ್ಕೆ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡುವಂತ ವಿಶೇಷ ಅಂಶ ಯಾವ್ದಪ್ಪ ಅಂದ್ರೆ ಅದು ಮನೋಧೋರಣೆ ಆಗಿರುತ್ತೆ. ಕಾರಣ ವ್ಯಕ್ತಿ ಯಾವೆಲ್ಲಾ ಕ್ಷೇತ್ರಗಳಲ್ಲಿ ತನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ತೊಡಗಿಸಿಕೊಳ್ತಾನೋ ಆ ಎಲ್ಲಾ ಕ್ಷೇತ್ರದೊಳಗೆ ವ್ಯಕ್ತಿ ಏನಾಗ್ಬೇಕು ಪ್ರಭಾವವನ್ನ ಬೀರ್ಬೇಕು. ಆ ಎಲ್ಲಾ ಕ್ಷೇತ್ರಗಳಲ್ಲಿ ವ್ಯಕ್ತಿ ಏನಾಗ್ಬೇಕು ತನ್ನತನವನ್ನ ಬೆಳೆಸ್ಕೊಳ್ಬೇಕು. ಆ ಎಲ್ಲಾ ಕ್ಷೇತ್ರಗಳಲ್ಲಿ ವ್ಯಕ್ತಿ ತನ್ನ ಸ್ಥಿರ ಅಸ್ತಿತ್ವವನ್ನು ಕಾಪಾಡಿಕೊಳ್ಬೇಕು ಅಂದ್ರೆ ಸ್ಥಿರ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ವಿಶೇಷ ಅಂಶ ಯಾವ್ದಪ್ಪ ಅಂದ್ರೆ ಅದು ಮನೋಧೋರಣೆಯಿಂದ ಸಾಧ್ಯ ಅಂತ ನಾವಿಲ್ಲ ಹೇಳ್ತೇವೆ. ಒಟ್ಟಾರೆ ವಿದ್ಯಾರ್ಥಿಗಳೇ, ಮನೋಧೋರಣೆ ಅಂತ ಬಂದಾಗ ವ್ಯಕ್ತಿ ಒಂದೇನಾಗ್ಬೇಕು ಅಥವಾ ಬದುಕನ್ನು ಕಟ್ಕೊಳ್ಬೇಕು ಅಂತಂದ್ರೆ ವ್ಯಕ್ತಿಯ ಮನಸ್ಸಿಗೆ, ವ್ಯಕ್ತಿಯ ವರ್ತನೆಗಳಿಗೆ, ವ್ಯಕ್ತಿಯ ಆಲೋಚನೆಗಳಿಗೆ, ವ್ಯಕ್ತಿಯ ಏನಪ್ಪಾ ಅಂದ್ರೆ ಆಯಾಮಗಳಿಗೆ ಏನಪ್ಪಾ ವಿಶೇಷವಾಗಿರುವಂತ ಸಲಹೆಗಳನ್ನ ಸೂಚನೆಗಳನ್ನ ಕೊಟ್ಟು, ಸಲಹೆ ಮತ್ತು ಸೂಚನೆಗಳನ್ನ ಕೊಡುವುದರ ಸಂಬಂಧಿಗೆ ಏನಪ್ಪಾ ವ್ಯಕ್ತಿಯನ್ನ ಆದರ್ಶ ಬದುಕು ಕಟ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ವಿಶೇಷ ಮಾನಸಿಕ ಸ್ಥಿತಿ ಯಾವ್ದಪ್ಪಾ ಅಂತಂದ್ರೆ ಅದು ಮನೋಧೋರಣೆಯಿಂದ ಮಾತ್ರ ಸಾಧ್ಯ ಅಂತ ನಾವಿಲ್ಲ ಹೇಳ್ತಾ ಹೋಗ್ತೀವಿ. ಇನ್ನ